ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಣ್ಣಿನ ಪಾತ್ರೆ ಅಡುಗೆಗಳು ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕ ಶೈಲಿಯ ಅಕ್ಕಿ ಪಾಯಸ ಅಥವಾ ಕುಸುಬೆ ಹಾಲಿನ ಪಾಯಸ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ಕೆಲವೊಂದು ಭಾಗದ ಕಡೆ ಹಬ್ಬಗಳ ಸಂದರ್ಭಗಳಲ್ಲಿ ಈ ಕುಸುಬೆ ಹಾಲಿನ ಪಾಯಸ ಮಾಡ್ತಾರೆ. ಹೆಸರಿಗೆ ಮಾತ್ರ ಪಾಯಸ, ಆದರೆ ಇದು ಸಿಹಿ ಅಲ್ಲ, ಸಪ್ಪೆ ಖಾದ್ಯ ಅಂತಲೇ ಹೇಳ್ಬೋದು. ಬನ್ನಿ ಹಾಗಾದರೆ ಮಾಡುವ ಒಂದು ವಿಧಾನವನ್ನು ಹೇಳ್ಕೊಡ್ತೀನಿ. ಮೊದಲಿಗೆ ನಾವು 1 ಕಪ್ನಷ್ಟು ಅಕ್ಕಿ ಮತ್ತು 1/2 ಕಪ್ನಷ್ಟು ಕುಸುಬೆ ಹಾಲನ್ನು ಕುಸುಬೆನ ತಗೊಳ್ಬೇಕಾಗತ್ತೆ. ಕುಸುಬೆ ಕೆಲವೊಬ್ರು ಗೊತ್ತಿರತ್ತೆ, ಕೆಲವೊಬ್ರು ಗೊತ್ತಿರಲ್ಲ. ನೋಡ್ಕೋಬಹುದು ಈ ಕುಸುಬೆ ಅಂದ್ರೆ ಈ ತರ ಇರತ್ತೆ. ಇದನ್ನ ನಾವು ಹಿಂದಿನ ದಿನಾನೇ ನೆನೆಸಿಟ್ಕೊಳ್ಬಹುದು ಅಥವಾ 4-5 ಗಂಟೆಗಳ ಮೊದಲು ನೆನೆಸಿಟ್ಕೊಳ್ಬೇಕು, ಯಾಕಂದ್ರೆ ಇದು ಸ್ವಲ್ಪ ಗಟ್ಟಿಯಾಗಿರತ್ತೆ ಕುಸುಬೆ. 1 ಕಪ್ನಷ್ಟು ಅಕ್ಕಿ ತಗೊಂಡಿದ್ದೀನಿ, 2 ಏಲಕ್ಕಿ ಮತ್ತೆ ಸ್ವಲ್ಪ ಅರಶಿನದ ಎಲೆ ತಗೊಂಡಿದ್ದೀನಿ. ಅರಶಿನದ ಎಲೆ ಹಾಕೋದ್ರಿಂದ ಒಂದು ಪರಿಮಳ ಚೆನ್ನಾಗಿ ಬರುತ್ತೆ. ನೋಡಿ, ಕುಸುಬೆ ಈ ತರ ಇರತ್ತೆ, ಬಿಳಿ ಬಣ್ಣದಾಗಿರುತ್ತೆ. ಕೆಲವೊಬ್ರು ಗೊತ್ತಿಲ್ಲದೆ ಇರಬಹುದು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಒಂದು 5-6 ಗಂಟೆಗಳ ಕಾಲ ನೆನೆಸಿಟ್ಕೊಳ್ಬೇಕಾಗತ್ತೆ. ಇದ್ರ ಒಂದು ಪಾಯಸ ತುಂಬಾ ರುಚಿಯಾಗಿರುತ್ತೆ, ಆದರೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕಲ್ಲ ಇದಕ್ಕೆ, ಇದು ಸಪ್ಪೆ ಖಾದ್ಯ. ಈಗ ಇದನ್ನ ಒಂದು ಪಾತ್ರೆಯಲ್ಲಿ ಬೇರೆ ಬೇರೆಯಾಗಿ ನೆನೆಸಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಬಳಸ್ತಾ ಇರೋದು ಸೊಸೈಟಿ ಅಕ್ಕಿ ಅಂತ ಹೇಳ್ತಾರೆ, ನೋಡಿ ಅದನ್ನ ಬಳಸ್ತಾ ಇದ್ದೀನಿ. ಅದು ತುಂಬಾ ರುಚಿಯಾಗಿರುತ್ತೆ ಅದನ್ನ ಹಾಕಿ ಮಾಡೋದ್ರಿಂದ ಅಕ್ಕಿ ಪಾಯಸ. ಈಗ ನಾನು ಅಕ್ಕಿಯನ್ನ 1 ಗಂಟೆಗಳ ಕಾಲ ಮೊದಲೇ ನೆನೆಸಿಟ್ಕೊಂಡಿದ್ದೆ, ಹಾಗೆ ಇದನ್ನು 5-6 ಗಂಟೆಗಳ ಕಾಲ ಮೊದಲು ಕುಸುಬೆನ ನೆನೆಸಿಟ್ಕೊಂಡಿದ್ದೀನಿ. ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು 1-2 ಸಾರಿ ತೊಳೆದು ನೆನೆಸಿಟ್ಕೊಳ್ಬೇಕು. ಆನಂತರ ಈಗ ಒಂದು ಒಲೆ ಮೇಲೆ ನಾನೀಗ ಕುದಿಯೋದಕ್ಕೆ ನೀರಿಟ್ಟಿದ್ದೀನಿ. ನೋಡಿ, ನೀರು ಕುದಿತಾ ಇರಬೇಕಾದ್ರೆ ಈಗ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕ್ತಾ ಇದ್ದೀನಿ. ಅದರಲ್ಲಿರೋ ನೀರನ್ನ ಬಸ್ದ್ಬಿಟ್ಟು 1-3 ಲೋಟದಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಇದನ್ನು ಪಾಯಸದ ಹದಕ್ಕೆ ಬರಬೇಕಾಗತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನ ಜಾಸ್ತಿ ಹಾಕ್ಕೊಳ್ಬೇಕು. 1-3 ಲೋಟದಷ್ಟು ನೀರು ಹಾಕಿದ್ದೀನಿ 1 ಕಪ್ನಷ್ಟು ಅಕ್ಕಿಗೆ. ಈಗ ಇದು ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾವೇ ನೆನೆಸಿಟ್ಕೊಂಡಿರ್ತೀವಲ್ವಾ, ಅದನ್ನ ರುಬ್ಕೊಳ್ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಬೇಯಿಸೋದಕ್ಕೆ ಬಿಟ್ಟಿದ್ದೀನಿ. ಈಗ ಇದರಲ್ಲಿರೋ ಕುಸುಬೆ ನೆನೆಸಿಟ್ಕೊಂಡಿರ್ತೀನಲ್ವಾ, ಅದರಲ್ಲಿ ನೀರನ್ನ ಬಸ್ದ್ಬಿಟ್ಟು ಅದಕ್ಕೆ ಏಲಕ್ಕಿನ ಹಾಕಿ ಇದನ್ನ ನುಣ್ಣಗೆ ರುಬ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಡು ಹಾಲು ತೆಗಿಬೇಕಾಗತ್ತೆ. ಈಗ ರುಬ್ಕೊಂಡಿರೋದನ್ನ ಒಂದು ಜರಡಿಗೆ ಹಾಕಿ ಶೋಧಿಸಿಟ್ಕೊಳ್ಬೇಕು. ಇದನ್ನ ಇದೇ ತರ ನಾವು 2 ಸಾರಿ ಮಾಡ್ಬೇಕು. ಈ ರುಬ್ಬಿಟ್ಕೊಂಡಿರೋ ಏನೋ ಮಿಶ್ರಣ ಇರುತ್ತೆ ನೋಡಿ, ಅದನ್ನ ಹಾಕಿ ಸ್ವಲ್ಪ ನೀರು ಹಾಕ್ತಾ ನಾನು ಇದನ್ನ ಹಾಲನ್ನ ತೆಗಿತಾ ಇದ್ದೀನಿ. ನೋಡಿ, ಈ ಕೆಳಗಡೆ ಹಾಲು ಬರ್ತಾ ಇದೆ, ಮೇಲೆ ಸಿಪ್ಪೆ ಅಂತದು ಇದೆ. ಇದೇ ತರ ನಾವು ಇದನ್ನ ಇನ್ನೊಮ್ಮೆ ರುಬ್ಕೊಳ್ಬೇಕಾಗತ್ತೆ. ಈಗ ಇನ್ನೊಮ್ಮೆ ಸ್ವಲ್ಪ ನೀರು ಹಾಕಿ ಇದನ್ನ ರುಬ್ಕೊಂಡು ನೋಡಿ, ಈ ತರ ಶೋಧಿಸಿಟ್ಕೊಂಡಿದ್ದೀನಿ, ಮೇಲೆ ಸಿಪ್ಪೆ ಅಂಶ ಬಂದಿದೆ. ಈಗ ಇಷ್ಟು ಸಾಕು, ಇದನ್ನ ನಾವು ಇದು ಚರಟ ಏನಿರುತ್ತೆ ಅದನ್ನ ತೆಗೆದು ಬಿಡ್ಬೇಕು. ಈಗ ಹಾಲಷ್ಟೇ ನಾವು ಅಕ್ಕಿಗೆ ಬೆರೆಸ್ಕೊಳ್ಬೇಕಾಗತ್ತೆ. ಅಕ್ಕಿ ಬೇಯ್ದಕ್ಕಿಟ್ಟಿದ್ದೀವಲ್ಲ, ಅದಕ್ಕೆ ಬೆರೆಸ್ಕೊಳ್ಬೇಕಿದ್ನ, ಹಾಲು ಮಾತ್ರ. ಈಗ ನೋಡಿ, ಅನ್ನ ಚೆನ್ನಾಗಿ ಕುದಿತಾ ಇದೆ, ಸ್ವಲ್ಪ ಗಟ್ಟಿ ಕೂಡ ಆಗ್ತಾ ಇದೆ. ನೋಡಿ, ಅನ್ನ ಸ್ವಲ್ಪ ಮೆತ್ತಗನೇ ಇರಬೇಕು, ಇದಕ್ಕೆ ಉದುರುದುರಾಗಿ ಇರಬಾರ್ದು. ಈಗ ನಾನೇನು ಅರಶಿನದ ಎಲೆನ ಸ್ವಲ್ಪ ತೊಳೆದು ಹಾಕೊಳ್ತಾ ಇದ್ದೀನಿ. ಅರಶಿನದ ಎಲೆ ಹಂಗೆ ಹಾಕ್ತಾ ಇದ್ದೀನಿ, ಇದನ್ನೇನು ಕಟ್ ಮಾಡಿ ಆಗಲಿ ಅಥವಾ ಹಾಕಬಾರ್ದು. ಜಸ್ಟ್ ನಾವು ಇದನ್ನ ಅರಶಿನದ ಎಲೆ ಒಂದು ಫ್ಲೇವರ್ಗೋಸ್ಕರ ಹಾಕ್ತಾ ಇದ್ದೀನಿ ಒಂದು ಅಕ್ಕಿ ಪಾಯಸಕ್ಕೆ. ಹಂಗೆ ಇಡಿಯಾಗಿನೇ ಹಾಕ್ತಾ ಇದ್ದೀನಿ, ಇಡೀ ಎಲೆನೆ ಒಣಗಿಸಿಟ್ಕೊಂಡಿರೋ ಎಲೆ. ನಾವು ಅದು ತಿನ್ನೋವಾಗ ಬಂದರೆ ಅದನ್ನ ನಾವು ಅದು ಫ್ಲೇವರ್ ಎಲ್ಲ ಬಿಟ್ಕೊಂಡಿರತ್ತೆ. ನಾವು ಅದನ್ನ ಸೈಡ್ಗೆ ಇಡ್ಬೋದು ತಿನ್ನೋವಾಗ, ಅದನ್ನೇನು ತಿನ್ಲೇಬೇಕಂತೇನಲ್ಲ. ಈಗ ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ನಾನು ಹಾಲು ಶೋಧಿಸಿಟ್ಕೊಂಡಿದ್ನಲ್ಲ ಕುಸುಬೆ ಹಾಲನ್ನು, ಅದಕ್ಕೆ ಹಾಕೊಳ್ತಾ ಇದ್ದೀನಿ. ಈ ಅನ್ನಕ್ಕೆ ಹಾಕೊಳ್ತಾ ಇದ್ದೀನಿ. ಅನ್ನಕ್ಕೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಅದು ಗಂಟೆಗಳಾಗ್ಬಿಡತ್ತೆ. ಹಾಲು ತುಂಬಾ ಗಟ್ಟಿಯಾಗಿದ್ರೆ, ಕುಸುಬೆ ಹಾಲು ತುಂಬಾ ಗಟ್ಟಿಯಾಗಿದ್ರೆ ಅದು ಸ್ವಲ್ಪ ಗಟ್ಟಿಯಾಗ್ಬಿಡತ್ತೆ, ಗಂಟೆಗಳಾಗ್ಬಿಡತ್ತೆ ಅನ್ನದಲ್ಲಿ ಹಾಕಿದಾಗ. ಅದಕ್ಕೆ ಅದನ್ನ ಚೆನ್ನಾಗಿ ಒಂದ್ ಕೈನಿಂದ ಹಾಕ್ತಾ, ಹಾಲು ಹಾಕ್ತಾ ಒಂದ್ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಾಲು ಹಾಕಿದ್ಮೇಲೆ ನಾನು ಮತ್ತೆ ಒಂದ್ ಸ್ವಲ್ಪ ಸಣ್ಣ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಳೋದಕ್ಕೆ ಬಿಡ್ತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗೋವರೆಗೂ ಬೇಯಿಸ್ಕೊಳ್ಬೇಕಾಗತ್ತೆ. ಅರಶಿನದ ಎಲೆ ಫ್ಲೇವರು ಮತ್ತೆ ಏಲಕ್ಕಿನೂ ಕೂಡ ಹಾಕಿರ್ತೀನಿ, ಆ ಒಂದು ಫ್ಲೇವರು ಒಳ್ಳೆ ರುಚಿ ಕೊಡತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೇಯಿಸ್ಕೊಂಡ ಮೇಲೆ ಗಟ್ಟಿಯಾಗಿದೆ. ಆವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬಿಸಿ ಬಿಸಿ ಅಕ್ಕಿ ಪಾಯಸ ಮತ್ತೆ ತುಪ್ಪ ಹಾಕೊಂಡು ತಿಂದ್ರೆ ಒಳ್ಳೆ ಟೇಸ್ಟ್ ಕೊಡತ್ತೆ. ಹಬ್ಬಗಳಲ್ಲಿ ಸಂದರ್ಭಗಳಲ್ಲಿ ಕೂಡ ನಾವು ಈ ಒಂದು ಅಕ್ಕಿ ಪಾಯಸವನ್ನ ಮಾಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಅಕ್ಕಿ ಪಾಯಸ ಅಥವಾ ಕುಸುಬೆ ಹಾಲಿನ ಪಾಯಸ ಮಾಡೋದು ಹೇಗೆ ಅಂತ. ಇವತ್ತು ನಾನು ಮಾಡಿರೋ ಈ ರೆಸಿಪಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.